ಕೀರ್ತನೆಗಳು ಅಧ್ಯಾಯ 78. ಇಸ್ರಾಯೇಲರ ಪೂರ್ವಚರಿತ್ರೆ. ನನ್ನ ಜನರೇ, ಕಿವಿಗೊಡಿ ನನ್ನ ಬೋಧನೆಗೆ, ಗಮನ ಕೊಡಿ ನಾ ಹೇಳುವ ಮಾತುಗಳಿಗೆ. ಸಾಮತಿಯೊಂದಿಗೆ ಬೋಧನೆಯನ್ನಾರಂಭಿಸುವೆನು, ಹೊರಪಡಿಸುವೆನು ಪೂರ್ವಕಾಲದ ಗೂಢಾರ್ಥಗಳನ್ನು. ಪೇಳ್ವೆನು ನಾವು ಕೇಳಿ ತಿಳಿದುಕೊಂಡವುಗಳನ್ನೇ, ಪೂರ್ವಜರೆಮಗೆ ತಿಳಿಸಿದ ಸಂಗತಿಗಳನ್ನೇ, ಪ್ರಭುವಿನ ಮಹಿಮೆ ಪರಾಕ್ರಮದ ಪವಾಡಗಳನ್ನೇ. ಮರೆಮಾಡೆವು ಅವರ ಸಂತತಿಯಾದ ನಿಮಗೆ, ವಿವರಿಸುವೆವು ಮುಂಬರಲಿರುವ ಪೀಳಿಗೆಗೆ. ನೇಮವಿತ್ತನು ಯಾಕೋಬ ವಂಶಕ್ಕೆ, ಶಾಸನ ಕೊಟ್ಟನು ಇಸ್ರಾಯೇಲರಿಗೆ. ವಿಧಿಸಿದ ನಿಂತು ನಿಮ್ಮ ಪೂರ್ವಜರಿಗೆ, ಕಲಿಸಿರಿ ಇವನ್ನು ನಿಮ್ಮ ಮಕ್ಕಳಿಗೆ. ಗೊತ್ತಾಗಲಿ ಇವೆಲ್ಲ ಮುಂದಿನ ತಲೆಮಾರಿಗೆ, ತಿಳಿಸುತ್ತಾ ಹೋಗಲಿ ಮಕ್ಕಳು ಮೊಮ್ಮಕ್ಕಳಿಗೆ. ಆಗ ತಮ್ಮ ಪ್ರಾಚೀನ ಪೂರ್ವಿಕರಂತೆ ಅವರಾಗರು, ಮೊಂಡರು, ಅವಿಧೇಯರು, ದೈವದ್ರೋಹಿಗಳು, ಚಪಲಚಿತ್ತರು. ಮರೆಯರು ನನ್ನ ಮಹತ್ಕಾರ್ಯಗಳನ್ನು, ಇಡುವರು ನನ್ನಲ್ಲೇ ಭರವಸೆಯನ್ನು, ಕೈಗೊಳ್ಳುವರು ನನ್ನ ಆಜ್ಞೆಗಳನ್ನು. ಎಫ್ರೈಮರು ಹೋದರು ಧನುರ್ಧಾರಿಗಳಾಗಿ, ಯುದ್ಧ ವೇಳೆಯಲ್ಲಿ ಓಡೋಡಿದರು ಹಿಂದಿರುಗಿ. ಪಾಲಿಸಲಿಲ್ಲ ಅವರು ದೇವರ ನಿಬಂಧನೆಯನ್ನು, ಅನುಸರಿಸಲಿಲ್ಲ ಆತನ ಧರ್ಮಶಾಸ್ತ್ರವನ್ನು. ಮರೆತು ಬಿಟ್ಟರವರು ಆತನ ಮಹಾಕಾರ್ಯಗಳನ್ನು, ತಮ್ಮೆದುರಿನಲ್ಲೇ ಸಾಧಿಸಿದ ಅದ್ಭುತಗಳನ್ನು. ಆ ಈಜಿಪ್ಟ್ ದೇಶದೊಳು, ಸೋನ್ ಬಯಲು ಸೀಮೆಯೊಳು ಆತನೆಸಗಿದ ಪವಾಡಗಳು ಪೂರ್ವಜರ ಇದಿರೊಳು. ದಾಟಿಸಿದನವರನ್ನು ಸಮುದ್ರವನ್ನೇ ಭೇದಿಸಿ, ಅದರ ತುಳ ನೀರನ್ನು ರಾಶಿಯಾಗಿ ನಿಲ್ಲಿಸಿ. ಹಗಲಲ್ಲಿ ಕರೆದೊಯ್ದನು ಮೇಘದ ನೆರಳಲಿ, ಇರುಳೊಳು ನಡೆಸಿದನು ಜ್ವಾಲೆಯ ಬೆಳಕಲಿ. ಕಾಡಿನ ಕಗ್ಗಲ್ಲನ್ನು ಸೀಳಿ ಹೊರಡಿಸಿದನು ನೀರನ್ನು, ಆಳದ ಸರಸಿಯಿಂದೋ ಎಂಬಂತೆ ಅದನ್ನು ಕುಡಿಯಲಿತ್ತನು. ಬಂಡೆಗಳಿಂದಲೇ ಹೊರಡಿಸಿದನು ನೀರನ್ನು, ನದಿಗಳಂತೆಯೇ ಹರಿಯ ಮಾಡಿದನು ಅದನ್ನು. ಆದರೂ ಪಾಪ ಮಾಡುತ್ತಲೇ ಬಂದರು ದೇವರಿಗೆದುರಾಗಿ, ಪ್ರತಿಭಟಿಸಿದರು ಅಡವಿಯಲ್ಲಿ ಪರಾತ್ಪರನಿಗೆ ವಿರುದ್ಧವಾಗಿ. ಕೋರಿದರು ತಮಗಿಷ್ಟವಾದ ಆಹಾರವನ್ನೇ, ಪರೀಕ್ಷಿಸಿದರು ಮನದಲ್ಲಿ ಆ ದೇವರನ್ನೇ. ಜರೆವ ಮಾತಿನಲ್ಲಿ ಆಡಿಕೊಂಡರಿಂತು, ಅಡವಿಯಲ್ಲಿ ದೇವನೂಟ ಬಡಿಸುವನೆಂತು. ಹೊಡೆದನು ಆಸರೆಯನು, ಚಿಮ್ಮಿತು ನೀರು, ಹರಿಯಿತು ನೆರೆಯು. ಆದರೆ ಕೊಡಬಲ್ಲನೆ ರೊಟ್ಟಿ, ಒದಗಿಸುವನೇ ಮಾಂಸವನು. ಇದನ್ನು ಕೇಳಿ ಸಿಡಿದೆದ್ದನು ಪ್ರಭು ರೋಷದಿಂದಲೇ. ಉಕ್ಕೇರಿತಾತನ ಕೋಪ ಇಸ್ರಾಯೇಲರ ಮೇಲೆ, ಕಾರಿದನು ಕೋಪಾಗ್ನಿಯನು ಯಾಕೋಬ ಕುಲದ ಮೇಲೆ. ಏಕೆನೆ ಅವರಿಗಿರಲಿಲ್ಲ ವಿಶ್ವಾಸ ದೇವರಲ್ಲಿ, ಇರಲಿಲ್ಲ ನಂಬಿಕೆ ಆತನ ಸಲಹುವ ಶಕ್ತಿಯಲ್ಲಿ. ಆದರೂ ಮೇಘಮಂಡಲಕ್ಕೆ ಆಜ್ಞೆಯಿತ್ತನಾತ, ಅಂತರಿಕ್ಷದ ದ್ವಾರಗಳನ್ನು ತೆರೆದನಾತ. ಸುರಿಸಿದನು ಅವರ ಮೇಲೆ ಉಣಲು ಅನ್ನವನು, ಅನುಗ್ರಹಿಸಿದನು ಸ್ವರ್ಗದ ದವಸ ಧಾನ್ಯವನು. ನರರಿಗುಣಲು ಕೊಟ್ಟನು ದೇವದೂತರ ಆಹಾರವನು, ಇತ್ತನವರಿಗೆ ತೃಪ್ತಿಕರವಾದ ಭೂರಿ ಔತಣವನು. ಆಕಾಶದಲ್ಲೆಬ್ಬಿಸಿದನು ಮೂಡಣ ಗಾಳಿಯನು, ಒಲುಮೆಯಿಂದ ಹೊರಡಿಸಿದನು ತೆಂಕಣ ಗಾಳಿಯನು. ಧೂಳಿನಷ್ಟು ಸುರಿಸಿದನು ಮಾಂಸವೃಷ್ಟಿಯನು, ಸಮುದ್ರದ ಮರಳಿನಷ್ಟು ರೆಕ್ಕೆ ಹಕ್ಕಿಗಳನ್ನು. ಬೀಳ್ವಂತೆ ಮಾಡಿದನು ಪಾಳ್ಯದ ಮಧ್ಯದಲ್ಲೂ, ಉದುರಿದವು ಅವರಿದ್ದ ಗುಡಾರಗಳ ಸುತ್ತಲೂ. ಸಿಕ್ಕಿತು ಅವರಿಗೆ ತಾವು ಬಯಸಿದ್ದು, ತೃಪ್ತರಾದರೂ ಹೊಟ್ಟೆ ತುಂಬ ತಿಂದು. ಆದರೆ ಆ ಜನಕ್ಕೆ ಆಶೆ ಕೈಗೂಡುವುದಕ್ಕೆ ಮುನ್ನ, ಬಾಯಿಗೆ ಬಂದ ತುತ್ತು ಹೊಟ್ಟೆಗಿಳಿಯುವುದಕ್ಕೆ ಮುನ್ನ, ದೈವ ಕೋಪವೆದ್ದಿತು ಅವರಿಗೆ ವಿರುದ್ಧ. ಮಾಡಿತವರಲ್ಲಿ ಕೊಬ್ಬಿದವರ ವಧ, ನೆಲ ಕುರುಳಿತು ಇಸ್ರಾಯೇಲ ಸಿರಿಜನ. ಇಷ್ಟಾದರೂ ಪಾಪ ಮಾಡುತ್ತಾ ಬಂದವರು ಪದೇ ಪದೇ, ದೇವರ ಅದ್ಭುತ ಕಾರ್ಯಗಳನ್ನು ತೊರೆದರೂ ನಂಬದೆ. ಆರಿಸಿದನು ಊದಿ ಅವರ ಬಾಳ ಹಣತೆಯನು, ಬರಮಾಡಿದನು ಅವರಿಗೆ ಭೀಕರ ಮರಣವನು. ಆತನನ್ನು ನೆನೆಸಿಕೊಂಡರವರು ವಧೆಯಾಗುವಾಗ, ಪರಿತಾಪಗೊಂಡು ದೇವರಿಗೆ ಅಭಿಮುಖರಾದಾಗ. ನೆನೆದರಾಗ ದೇವರೇ ತಮಗಾಶ್ರಯ ದುರ್ಗವೆಂದು, ಆ ಪರಾತ್ಪರ ದೇವರೇ ತಮಗೆ ಉದ್ಧಾರಕನೆಂದು. ಆದರೆ ಅವರ ನಾಲಿಗೆಯಾಡಿತು ಅಸತ್ಯ, ಅವರ ಬಾಯಿ ಮಾಡಿತು ಕೇವಲ ಮುಖಸ್ತುತಿಯ. ನೆಲೆಯಾಗಿರಲಿಲ್ಲ ಅವರ ಹೃದಯ ಆತನಲ್ಲಿ, ಬದ್ಧರಾಗಿರಲಿಲ್ಲ ಆತನ ನಿಬಂಧನೆಗಳಲ್ಲಿ. ಆದರೂ ಕ್ಷಮಿಸಿದನವರನು ಆ ದಯಾಳು ನಾಶ ಮಾಡದೆ, ಕೋಪವ ತಾಳಿಕೊಂಡನು ಹಲವು ವೇಳೆ ಉದ್ರೇಕಗೊಳ್ಳದೆ. ನೆನೆದುಕೊಂಡನಾತ ಅವರು ಕೇವಲ ನರರೆಂದು, ತಿಳಿದುಕೊಂಡನು ಮರಳಿ ಬಾರದ ಉಸಿರವರೆಂದು.
ಎಷ್ಟೋ ಸಾರಿ ಅವಿಧೇಯರಾಗಿ ನಡೆದುಕೊಂಡರೂ ಅರಣ್ಯದಲ್ಲಿ, ಎಷ್ಟೋ ಸಾರಿ ಆತನ ಮನ ನೋಯಿಸಿದರು ಮರುಭೂಮಿಯಲ್ಲಿ. ಪದೇ ಪದೇ ಪರೀಕ್ಷಿಸಿದರೂ ದೇವರನು, ಕೆಣಕಿದರು ಇಸ್ರಾಯೇಲರ ಸದಮಲನನು. ಮರೆತೇ ಬಿಟ್ಟರೂ ಆತನ ಭುಜಬಲವನು, ವೈರಿಗಳಿಂದ ಬಿಡುಗಡೆಯಾದ ಸಮಯವನು. ಕಡೆಗಣಿಸಿದರು ಈಜಿಪ್ಟಿನಲ್ಲಿ ಮಾಡಿದ ಪವಾಡಗಳನ್ನು, ಸೋನ್ ಬಯಲು ಸೀಮೆಯಲಾತ ಮಾಡಿದ ಮಹತ್ಕಾರ್ಯಗಳನ್ನು. ಅಲ್ಲಿ ಆತ ರಕ್ತವಾಗಿಸಿದನು ನದಿ ನೀರನು, ಕುಡಿಯಲಾಗದಂತೆ ಮಾಡಿದನ ತೊರೆ ನೀರನು. ಕಳುಹಿಸಿದನು ವಿನಾಶಕರ ಹುಳುಗಳನ್ನು, ಹಾಳು ಮಾಡುವ ವಿಷಮಂಡೂಕಗಳನ್ನು. ಬಿಟ್ಟನು ಬೆಳೆಗಳನ್ನು ಚಿಟ್ಟೆಗಳಿಗೆ, ಕಷ್ಟದ ಫಲಗಳನ್ನು ಮಿಡತೆಗಳಿಗೆ. ದ್ರಾಕ್ಷಾಲತೆಗಳನ್ನು ಹಾಳು ಮಾಡಿದನು ಆಲಿಕಲ್ಲಿನಿಂದ, ಅವರ ಅತ್ತಿಮರಗಳನ್ನು ನಾಶ ಮಾಡಿದನು ಕಲ್ಮಳೆಯಿಂದ. ಅವರ ದನು ಕರುಗಳನ್ನೊಪ್ಪಿಸಿದ ಕಲ್ಮಳೆಗೆ, ಅವರ ಕುರಿಮಂದೆಗಳನ್ನೊಪ್ಪಿಸಿದ ಸಿಡಿಲಿಗೆ. ಸುರಿಸಿದನು ಕೋಪ ರೌದ್ರಗಳನ್ನು, ಉಗ್ರ ಹಿಂಸೆಗಳನ್ನು. ಕಳಿಸಿದನವರ ಮೇಲೆ ಸಂಹಾರಕ ದೂತಗಣಗಳನ್ನು. ಬೆತ್ತಿ ಬಿಟ್ಟನು ತನ್ನ ಕ್ರೋಧಕ್ಕೆ, ತುತ್ತಾಗಿಸಿದನು ದೇಹಗಳನ್ನು ಜಾಡ್ಯಕ್ಕೆ. ಅಡ್ಡಿ ತರಲಿಲ್ಲ ಆತನು ಅವರ ಮರಣಕ್ಕೆ. ಸಂಹರಿಸಿದನು ಈಜಿಪ್ಟಿನ ಚೊಚ್ಚಲ ಮಕ್ಕಳನ್ನು, ಹಾಮನ ಮನೆತನದ ಮೊತ್ತ ಮೊದಲ ಸಂತಾನವನು. ತನ್ನ ಜನರನ್ನೋ ಹೊರತಂದನು ಕುರಿಮಂದೆಯಂತೆ, ಅಡವಿಯೊಳು ಪರಿಪಾಲಿಸಿದನು ಕುರಿಗಾಹಿಯಂತೆ. ಅವರು ಅಂಜದಂತೆ ನಡೆಸಿದನು ಸುರಕ್ಷಿತವಾಗಿ, ಶತ್ರುಗಳನ್ನೋ ಆವರಿಸಿತು ಸಮುದ್ರವು ನುಂಗಿ. ಕರೆತಂದನವರನು ತನ್ನ ಪವಿತ್ರ ನಾಡಿಗೆ, ಭುಜಬಲದಿಂದ ಗಳಿಸಿದ ಪರ್ವತ ಸೀಮೆಗೆ. ಓಡಿಸಿದನು ಅವರಿಗೆದುರಾಗಿದ್ದ ಜನಾಂಗಗಳನ್ನು, ಸ್ವತ್ತಾಗಿ ಹಂಚಿದನು ಇಸ್ರಾಯೇಲರಿಗ ನಾಡನು. ನೆಲೆಗೊಳಿಸಿದನ ಜನಾಂಗದ ಬಿಡಾರದಲ್ಲಿ ಇವರನು. ಆದರೂ ಬಂಡೆದ್ದು ಪರೀಕ್ಷಿಸಿದರು ಪರಾತ್ಪರ ದೇವರನು, ಕೈಗೊಂಡು ನಡೆಯದೆ ಹೋದರು ಆತನ ವಿಧಿ ನಿಯಮಗಳನ್ನು. ನಂಬಿಕೆಗೆಟ್ಟ ದ್ರೋಹಿಗಳಾದರೂ ತಮ್ಮ ಹಿರಿಯರಂತೆ, ಆತನಿಗೆ ಎದುರು ಬಿದ್ದರು ಹಿಮ್ಮುಖವಾದ ಬಿಲ್ಲಿನಂತೆ. ಬೇಸರಗೊಳಿಸಿದರು ತಮ್ಮ ಪೂಜಾಸ್ಥಾನಗಳಿಂದ, ರೇಗಿಸಿದರಾತನನು ಕೆತ್ತನೆಯ ವಿಗ್ರಹಗಳಿಂದ. ರಣರೌದ್ರನಾದನು ಇದನರಿತ ದೇವನು, ತೊರೆದನು ಅಸಹ್ಯದಿಂದ ಇಸ್ರಾಯೇಲರನು. ತ್ಯಜಿಸಿದನು ಸಿಲೋವಿನಲ್ಲಿ ತನಗಿದ್ದ ಆಲಯವನು, ಜನರ ಮಧ್ಯೆ ವಾಸಿಸಲು ತನಗಿದ್ದ ಗುಡಾರವನು. ಒಪ್ಪಿಸಿದನು ತನ್ನ ಬಲುಮೆಯನು ಕೈಸೆರೆಗೆ, ತನ್ನ ಮಹಿಮೆಯನು ವಿರೋಧಿಗಳ ಕೈವಶಕ್ಕೆ. ಗುರಿ ಮಾಡಿದನು ತನ್ನ ಪ್ರಜೆಯನು ಖಡ್ಗಕ್ಕೆ, ಉಗ್ರವಾದನು ತನ್ನ ವಾರಸುದಾರರಿಗೆ. ಆಹುತಿಯಾದರವರ ಯುವಜನ ಅಗ್ನಿಗೆ, ವಿವಾಹವಾಗಲಿಲ್ಲ ಅವರ ಕನ್ಯೆಯರಿಗೆ. ಬಲಿಯಾದರವರ ಯಾಜಕರು ಶತ್ರುಕತ್ತಿಗೆ, ವಿಧವೆಯರು ರೋದಿಸಲಿಲ್ಲ ಅವರ ಸಾವಿಗೆ. ಪ್ರಭುವೆದ್ದನು ನಿದ್ರೆಯಿಂದಲೋ ಎಂಬಂತೆ, ಮಧುವಿನ ಅಮಲಿನಿಂದೆಚ್ಚೆತ್ತ ಬಲಿಷ್ಠನಂತೆ. ಸದೆಬಡಿದನಾತ ತನ್ನ ಶತ್ರುಗಳನ್ನು, ನಿತ್ಯ ನಿಂದೆಗೆ ಈಡು ಮಾಡಿದನವರನು. ವರ್ಜಿಸಿದನು ಜೋಸೆಫ್ ಕುಲದ ಗುಡಾರವನು, ತ್ಯಜಿಸಿದನು ಎಫ್ರಯೀಮ್ ಕುಲದ ಗುಡಾರವನು. ಆರಿಸಿಕೊಂಡನು ಯೆಹೂದರ ಗೋತ್ರವನು, ತನಗತಿ ಪ್ರಿಯವಾದ ಸಿಯೋನ್ ಗಿರಿಯನು. ನಿರ್ಮಿಸಿದನು ತನ್ನ ಮಂದಿರವನು ಪರ್ವತದಂತೆ, ಶಾಶ್ವತವಾಗಿ ತಾನು ಸ್ಥಾಪಿಸಿದ ಭೂಮಿಯಂತೆ. ಆರಿಸಿಕೊಂಡನು ದಾಸ ದಾವೀದನನು, ತೆಗೆದುಕೊಂಡನು ಕುರಿಹಟ್ಟಿಯಿಂದವನನು. ಕುರಿ ಮೇಯಿಸುವ ಕಸಬಿನಿಂದವನನು ಬಿಡಿಸಿದನು. ಸ್ವಪ್ರಜೆ ಯಾಕೋಬ್ಯರನು, ಸ್ವಜನ ಇಸ್ರಾಯೇಲರನು ಪರಿಪಾಲಿಸುವಂತೆ ನೇಮಕ ಮಾಡಿದನು ಆತನನು. ದಾವೀದನು ಪೋಷಿಸಿದನವರನು ನೇರ ಮನದಿಂದ, ಪರಿಪಾಲಿಸಿದನವರನು ರಾಜ್ಯಾಧಿಕಾರ ಕುಶಲತೆಯಿಂದ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.